ರೊಕ್ಕ ಇದ್ದವಂಗ ಸೊಕ್ಕ ಬಾಳ ನಾಟಕ ಎಷ್ಟೊಂದು ಚಂದ ಆಕೈತ್ರಿ. ನೋಡಿದ್ರೆ ಮತ್ತೆ ಮತ್ತೆ ನೋಡಬೇಕು ಅನ್ನೋ ಹಾಗಿತ್ತಲ್ರಿ. ತಾಳಿಕುಟಿಯ ಶ್ರೀ ಗುರು ಕಾಸ್ಕತೀಶ್ವರ ನಾಟ್ಯ ಸಂಘದಿಂದ ಚಿಕ್ಕೋಡಿ ಪಟ್ಟಣದಲ್ಲಿ ಹಾಕಿರೋ ಟೆಂಟ್ನಲ್ಲಿ ಬರೋಬ್ಬರಿ 55 ಪ್ರದರ್ಶನಗಳನ್ನು ಕಂಡ ನಾಟಕ ಇದು. ಅನಾಹುತಿಗೆ ಗುರಿ ಮಾಡ್ತೆಂಬ ಭಯ ನನಗಾಗ್ತಾ ಇದೆ. ನೀವು ಸ್ವಲ್ಪ ಇಲ್ಲೇ ಮರಿಯಾಗಿ ಹುಡುಗರು ತಿಂದ್ರೆ ಸಕ್ಕರೆ ತಿನ್ನಂಗ ಆಗತ್ತ, ಹುಡುಗಿಯರು ತಿಂದ್ರೆ ಬೊಂಬೈ ಬಿಟ್ಟಿಂದ. ವೆರಿ ಸಿಂಪಲ್, ಇನ್ ಮೇಲೆ ಕಾಲೇಜಿನಲ್ಲಿ ನಾವೇನೆ ಮಾಡ್ಲಿ ಹುಡುಗ ಕುಪ್ಪಳಿಸ್ತಾ ಇದೀಯ. ಇವತ್ತು ನೀನು ಸೊಕ್ಕ ಬೆಳೆಸ್ತೇ ಹೋದ್ರೆ ನಾನು ನಮ್ಮ ಅಪ್ಪನ ಮಗ ಪರಾತ್ನ. ಟಾಟಾ ಕಂಪನಿಯವರು ಆ ಮೊಬೈಲ್ ನ ಶುರು ಮಾಡಿದ್ರು, ಅದನ್ನ ಕಂಪ್ಲೀಟ್ ಮಾಡಕ್ ಆಗ್ಲಾರ್ದೆ ಮುಂದೆ ಬಾಟಾ ಕಂಪನಿಯವ್ರು ಕೊಟ್ಬಿಟ್ರು. ಹಾ, ಅದಕ್ಕಾಗಿ ಟಾಟಾ ಅಂಡ್ ಬಾಟಾ ಮಿಕ್ಸ್ ಆಗಿದೆ. ಚಾಲೂ ಮಾಡೋದಕ್ಕೆ ಟಾಟಾ ಎಲ್ಲರೂ ಅದೇ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ. ಇದೀಗ ಇದೇ ಅಕ್ಟೋಬರ್ 27ರಿಂದ ಇದೇ ನಾಟ್ಯ ಸಂಘದಿಂದ ಪಂಚಾಯಿತಿ ಫಕೀರ ನಾಟಕ ಚಾಲು ಆಗ್ತೈತ್ರಿ. ಈ ನಾಟಕದಲ್ಲಿ ರಂಗಭೂಮಿ ಹಾಗೂ ಸಿನಿಮಾ ನಟ ರಾಜು ತಾಳಿಕೋಟಿರವರ ಪುತ್ರರಾದ ಭರತ್ ತಾಳಿಕೋಟಿ ಹಾಗೂ ದಾವಲ್ ತಾಳಿಕೋಟಿ ಫೈರ್ ಬ್ರ್ಯಾಂಡ್ ಬ್ರದರ್ಸ್ಗಳಷ್ಟೇ ಅಲ್ಲದೆ ಹಲವು ಕಲಾವಿದರ ಅಭಿನಯವಂತೂ ಸೂಪರು ಸೂಪರು. ಶ್ರೀ ಗುರು ಕಾಸ್ಕದೀಶ್ವರ ನಾಟ್ಯ ಸಂಘ ತಾಳಿಕೋಟಿರವರಿಂದ ಚಿಕ್ಕೋಡಿ ಪಟ್ಟಣದ ನಿಪ್ಪಾಣಿ ಮುಧೋಳ ರಸ್ತೆಗೆ ಹೊಂದಿಕೊಂಡಿರುವ ಹುಲಿಗೆಮ್ಮ ಬಾರ್ ಎದುರಿನ ಬೆಲ್ಲದ ಅವರ ಖಾಲಿ ಜಾಗೆಯಲ್ಲಿ ಪಂಚಾಯಿತಿ ಫಕೀರ ನಾಟಕ ಪ್ರದರ್ಶನ ಪ್ರಾರಂಭಗೊಂಡಿದೆ. ಈ ಮೊದಲು ಇತ್ತಲ್ಲ ರೊಕ್ಕ ಇದ್ದವಂತ ಸೊಕ್ಕ ಬಾಳ ನಾಟಕದಂಗೆ ಪ್ರತಿದಿನ ಮಧ್ಯಾಹ್ನ 3ಕ್ಕೆ ಹಾಗೂ ಸಂಜೆ 6:30ಕ್ಕೆ ನಾಟಕ ಪ್ರದರ್ಶನ ಇರಲಿದೆ. ಹೀಗಾಗಿ ತಾವೆಲ್ಲರೂ ಥಿಯೇಟರ್ಗೆ ಆಗಮಿಸಿ ನಾಟಕ ನೋಡಿ, ಕಲಾವಿದರ ಕಲೆಗೆ ಪ್ರೋತ್ಸಾಹ ನೀಡಿ. ಇದಲ್ಲೂ ಕೂಡ ಕಾಮಿಡಿ ಕಿಂಗ್ ಸಿದ್ದು ಬೀಳಗಿ, ದಾವಲ್ ತಾಳಿಕೋಟಿ ಹಾಗೂ ಗೀತಾ ಬಿಜಾಪುರ ಅವರ ಹಾಸ್ಯರಸದ ಔತಣ ಸವಿಬಹುದು. ಹಾಗೆಯೇ ಈ ನಾಟಕದಲ್ಲೂ ಕೂಡ ಭರತ ತಾಳಿಕೋಟಿ ಅವರು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ತಪ್ಪದೆ ಈ ಮೊದಲಿನ ನಾಟಕದಂತೆ ಈ ನಾಟಕದ ಯಶಸ್ವಿಗೆ ತಮ್ಮ ಪ್ರೋತ್ಸಾಹ ಇರಲಿ. ನಾಟಕ ನೋಡ್ತೀರಲ್ಲ. ಶ್ರೀ ಗುರು ಕಾಸ್ಕದೀಶ್ವರ ನಾಟ್ಯ ಸಂಘ ತಾಳಿಕೋಟಿ ಡಾಕ್ಟರ್ ರಾಜು ತಾಳಿಕೋಟಿ ಪ್ರೊಡಕ್ಷನ್ ಅರ್ಪಿಸುವ ಪಂಚಾಯಿತಿ ಫಕೀರ ನಾಟಕ ಚಿಕ್ಕೋಡಿ ನಗರದಲ್ಲಿ ಹುಲಿಗೆಮ್ಮ ಬಾರ್ ಎದುರುಗಡೆ ಬೆಲ್ಲದ ಇವರ ಜಾಗದಲ್ಲಿ ದಿನಾಂಕ 27/10/2023 ಶುಕ್ರವಾರದಿಂದ ಪ್ರಾರಂಭ. ಟಿಕೆಟ್ ದರ 120 ರೂಪಾಯಿ ಮಾತ್ರ. ಈ ನಾಟಕದಲ್ಲಿ ಚಲನಚಿತ್ರ ನಟ ಭರತ ಬಸೀರ ತಾಳಿಕೋಟಿ ಇವರು ಮುಖ್ಯ ಪಾತ್ರದಲ್ಲಿ ಹಾಗೂ ದಾವಲ್ ತಾಳಿಕೋಟಿ, ಸಿದ್ದು ಬೀಳಗಿ ಹಾಗೂ ಗೀತಾ ವಿಜಾಪುರ ಇವರು ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಪ್ರತಿದಿನ 2 ಆಟಗಳು, ಮಧ್ಯಾಹ್ನ 3ಕ್ಕೆ ಸಂಜೆ 6:30ಕ್ಕೆ. ತಪ್ಪದೇ ಬನ್ನಿ, ನಾಟಕ ವೀಕ್ಷಿಸಿ ಕಲಾವಿದರಿಗೆ ಪ್ರೋತ್ಸಾಹಿಸಿ.